ಕವಿತೆಯ ಶೀರ್ಷಿಕೆ ಬಿಟ್ಟೆನೆಂದರೂ ಬಿಡದ ಸಂಗ. ಎಲ್ಲವನ್ನೂ ಬಿಟ್ಟು ಹೊರಟ ಆ ಕ್ಷಣ ನಾನು ಗಾಳಿಗಿಂತಲೂ ಹಗುರವಾಗಿದ್ದೆ. ಬೂದು ಬಣ್ಣದ ಹೊಗೆ ಸುರುಳಿ ಸುತ್ತಿ ಏಳುವಾಗ ಅನುಭವಿಸಲು ಅಲ್ಲಿ ಸುಖವಿರಲಿಲ್ಲ, ದುಃಖವಂತೂ ಇಲ್ಲವೇ ಇಲ್ಲ. ಮಸುಕು ಮಸುಕು ಮುಸುಕು ನೆನಪು, ಸುತ್ತಲೂ ಅಲ್ಲಿದ್ದುದು ನಿರಂತರ ಚಲನೆ ಮಾತ್ರ. ಮೊದಲು ನೆಲಕ್ಕಂಟಿ ಹಬ್ಬಿದ ಹಸಿರು ಹುಲ್ಲೆ ಚಲಿಸಿತು, ಅನಂತರ ತೊಡಗಿ ಎಲ್ಲ ಗಿಡ ಮರ ಇಡೀ ಕಾಡಿಗೆ ಕಾಡೇ ಎದ್ದು ನಡೆಯಿತು. ದೂರ ದೂರದ ನೀಲ ಆಗಸದೊಡನೆ ಬೆರೆತು ನೀಲಿಯಾದ ಬೆಟ್ಟ ಗುಡ್ಡಗಳು ಮಾರ್ದನಿಗೊಡುತ್ತಾ ಸೂಕ್ಷ್ಮ ಧ್ವನಿಗೆ ಪ್ರಾಣಶಕ್ತಿ ಪಡೆದ ಹಾಗೆ ನಿಧಾನ ತಿರುಗುತ್ತಾ ತಿರುಗುತ್ತಾ ಅಲೆ ಅಲೆ ನೆಲದಿಂದ ಆಕಾಶದ ತನಕ ಕಲೆ. ಎಲ್ಲೆಲ್ಲೂ ಹಸಿರು ನೀಲಿ ನೀಲ ಹಸಿರು, ಎಲ್ಲೆ ಮೀರಿ ಪೂರ್ತಿ ಪ್ರಾಣಮಯಮಯವಾಯಿತು. ನಾನಾಗ ಕಾಲದ ಪರಿವೆ ಇರದೆ, ಹಸಿವೆ ನೀರಡಿಕೆ ಇರದೆ, ಹಗೂರ ಹೊಗೆಯಾಗಿ ಹಲವು ಬಣ್ಣವಾಗಿ, ಕಲಕಲ ಗಾಳಿಯಾಗಿ, ಚಲಚಲ ಚಲನೆಯಾಗಿ, ಕಲೆಯ ಬಲೆಯಾಗಿ, ನಾನು ಬಲೆಯ ನೂಲಾಗಿ, ಎಷ್ಟು ಎಷ್ಟೋ ಹೊತ್ತು ಇದ್ದು ಸತ್ತು ಅಥವಾ ಸತ್ತು ಇದ್ದು ಇದ್ದಂತಿದ್ದೆ ಅಥವಾ ಇಲ್ಲದಂತಿದ್ದೆ. ಆಮೇಲೆ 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 ಕೆಂಪು ಕೆಂಪಾಗಿ ಕಳಿತ ಹಣ್ಣೊಂದು ತೊಟ್ಟು ಕಳಚಿ ತಾನೇ ಬೀಳುವ ಹಾಗೆ, ಅಥವಾ ಹಳದಿ ಎಲೆಯೊಂದು ಮರದಿಂದ ಬೇರ್ಪಟ್ಟು ಮೆಲ್ಲ ಮೆಲ್ಲನೆ ಕೆಳಗೆ ಬೀಳುವ ಹಾಗೆ, ತುಸು ತುಸುವೆ ಕಂಪಿಸಿ ಇಳಿದಿಳಿದು ಇಲ್ಲಿಗೆ ಬಂದು ತಲುಪಿದ್ದೇ ತಡ ಇನ್ನಿಲ್ಲದಂತೆ ಬೇಕೆನ್ನಿಸಿತು. ಅರ್ಧ ಕುಡಿದು ಬಿಟ್ಟ ಪಾನೀಯ ನಿನ್ನ ಸನಿಹ. ಥ್ಯಾಂಕ್ ಯು.